ಹಲೋ ಎವ್ರಿವಾನ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ನಾನಿವತ್ತು ಈ ವಿಡಿಯೋದಲ್ಲಿ ಹೀರೋ ಎಕ್ಸ್ಪಲ್ಸ್ 204V ಪ್ರೋ ರ್ಯಾಲಿ ಎಡಿಷನ್ ಬಗ್ಗೆ ಡೀಟೇಲ್ಡ್ ಇನ್ಫಾರ್ಮೇಷನ್ ವಿತ್ ಆನ್ ರೋಡ್ ಪ್ರೈಸ್ ಬೆಂಗಳೂರಲ್ಲಿ ಎಷ್ಟಿದೆ ಅಂತ ಹೇಳ್ತೀನಿ. ನಾನೀಗ ಇರೋದು ಆರ್ ಟಿ ನಗರ್ ಬಿವಲ್ ಶೋರೂಮ್ ಹತ್ರ ರಿವ್ಯೂ ಮಾಡೋಕ್ಕೆ. ಓಕೆ, ಲೆಟ್ಸ್ ಗೆಟ್ ಟು ದ ವಿಡಿಯೋ. ಮೈ ನೇಮ್ ಇಸ್ ಜೇಕಬ್. ಹಲೋ, ಬೊಂಜೋರ್, ವಣಕಂ, ನಮಸ್ಕಾರ, ನಮಸ್ತೆ ಟು ಎವ್ರಿವಾನ್. ವೆಲ್ಕಮ್ ಟು ಜೇಕಬ್ ಮೋಟೋ ಇನ್ಫೋ. ಲೆಟ್ಸ್ ಸ್ಟಾರ್ಟ್ ದ ವಿಡಿಯೋ. ಫಸ್ಟ್ ನೋಡೋದಾದರೆ ಲುಕ್ಸ್ ಡಿಸೈನ್ ಅಂತೂ ನೀವು ನೋಡಿದ್ರೇ ಗೊತ್ತಾಗುತ್ತೆ. ಪ್ಯೂರ್ ಆಫ್ ರೋಡ್ ಬೈಕ್ ಫೀಲ್ ಆಗುತ್ತೆ. ಆಫ್ ರೋಡ್ ಬೈಕಿಗೆ ಬೇಕಾಗಿರೋದು ವಿಂಡ್ಶೀಲ್ಡ್ ಕೊಟ್ಟಿದ್ದಾರೆ, ನಕಲ್ ಗಾರ್ಡ್ ಕೊಟ್ಟಿದ್ದಾರೆ, USB ಚಾರ್ಜರ್ ಕೊಟ್ಟಿದ್ದಾರೆ, ಇದ್ರ ಬಗ್ಗೆ ಮಾತಿಲ್ಲ. ಸ್ವಿಚ್ ಗೇರ್ಸ್ ಕ್ವಾಲಿಟಿನೂ ಪ್ರೀಮಿಯಮ್ ಆಗಿದೆ. ನೆಕ್ಸ್ಟ್ ಇನ್ಸ್ಟ್ರೂಮೆಂಟಲ್ ಕ್ಲಸ್ಟರ್ಗೆ ಬಂದರೆ ಫುಲ್ LCD ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಕೊಟ್ಟಿದ್ದಾರೆ. ಫೀಚರ್ಸ್ ಲೈಕ್ ಫುಲ್ ಕಲರ್ ಡಿಸ್ಪ್ಲೇ, ವೆರಿ ಪ್ರೀಮಿಯಂ ಲುಕ್ ಕೊಡುತ್ತೆ. 3 ಮೋಡ್ಸ್ ABS ಕೊಟ್ಟಿದ್ದಾರೆ, ಬ್ಲೂಟೂತ್ ಕನೆಕ್ಟಿವಿಟಿ, ಟರ್ನ್ ಬೈ ಟರ್ನ್ ನ್ಯಾವಿಗೇಷನ್ ಕೊಟ್ಟಿದ್ದಾರೆ. ಫೀಚರ್ಸ್ ಬಗ್ಗೆ ಮಾತಿಲ್ಲ. ನೆಕ್ಸ್ಟ್ ಫ್ರಂಟಲ್ಲಿ ನಿಮಗೆ LED DRLs, LED ಹೆಡ್ಲೈಟ್ಸ್ ಆ್ಯಂಡ್ ಹಾಲೋಜನ್ ಇಂಡಿಕೇಟರ್ ಕೊಟ್ಟಿದ್ದಾರೆ. ನೋಡೋಕ್ಕೆ ಚೆನ್ನಾಗಿದೆ. ನೆಕ್ಸ್ಟ್ ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ 13 ಲೀಟರ್ಸ್ ಕೊಟ್ಟಿದ್ದಾರೆ. ಮೈಲೇಜ್ ಒಂದು 37 to 40 ಮೈಲೇಜ್ ಕೊಡುತ್ತೆ. ನೆಕ್ಸ್ಟ್ ನೋಡೋದಾದರೆ ಡೈಮೆನ್ಷನ್ ಸೆಟಪ್. ವೀಲ್ ಬೇಸ್ ಬಂದು 1427 mm ಇದೆ. ಸೀಟ್ ಹೈಟ್ ಬಂದು 891 mm ಇದೆ. ಸೊ ಶಾರ್ಟ್ ರೈಡರ್ಸ್ ಸ್ವಲ್ಪ ನೋಡಿ ತಗೊಳ್ಳಿ, ಸೀಟ್ ಸ್ವಲ್ಪ ಹೈಟೇ ಇದೆ. ಗ್ರೌಂಡ್ ಕ್ಲಿಯರೆನ್ಸ್ 270 mm ಕೊಟ್ಟಿದ್ದಾರೆ. ಇದರಲ್ಲೇ ನಿಮ್ಗೆ ಗೊತ್ತಾಗಿರ್ಬೋದು ಸೀಟ್ ಹೈಟ್ ಎಷ್ಟಿರ್ಬೋದು ಅಂತ. ನೆಕ್ಸ್ಟ್ ನನ್ನ ಫೇವ್ರೆಟ್ ಆರ್ಟ್ ಆಫ್ ದ ಬೈಕ್ ಇಂಜಿನ್. 199.6 cc ಸಿಂಗಲ್ ಸಿಲಿಂಡರ್ ಆಯಿಲ್ ಕೂಲ್ಡ್ 4 ಸ್ಟ್ರೋಕ್ 4 ವ್ಯಾಲ್ವ್ ಇಂಜಿನ್ ಕೊಟ್ಟಿದ್ದಾರೆ. ಪವರ್ ಪ್ರೊಡ್ಯೂಸ್ ಮಾಡೋದು 18.9 ಹಾರ್ಸ್ ಪವರ್ ಅಟ್ ದ ರೇಟ್ 8500 RPM, 17.35 ಅಟ್ 6500 ನ್ಯೂಟನ್ ಮೀಟರ್ ಆಫ್ ಟಾರ್ಕ್ ಪ್ರೊಡ್ಯೂಸ್ ಮಾಡುತ್ತೆ. ನೆಕ್ಸ್ಟ್ ಸಸ್ಪೆನ್ಷನ್ ನೋಡೋಣ. ಫ್ರಂಟಲ್ಲಿ 37 mm, ರೇರಲ್ಲಿ ಮೊನೋಶಾಕ್ 10 ಸ್ಟೆಪ್ಸ್ ಅಡ್ಜಸ್ಟಬಲ್ ಸಸ್ಪೆನ್ಷನ್ ಕೊಟ್ಟಿದ್ದಾರೆ. ಸಸ್ಪೆನ್ಷನ್ನ ನೀವು ಅಡ್ಜಸ್ಟ್ ಮಾಡ್ಕೋಬೋದು. ನೆಕ್ಸ್ಟ್ ಟೈರ್ಸ್ ನೋಡೋದಾದರೆ 90/90 ಫ್ರಂಟಲ್ಲಿ, 120/80 ರೇರಲ್ಲಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ಬ್ರೇಕ್ಸ್ ನೋಡೋಣ. ಫ್ರಂಟಲ್ಲಿ ನೋಡೋದಾದರೆ 276 mm ಪೆಟಲ್ ಡಿಸ್ಕ್ ಕೊಟ್ಟಿದ್ದಾರೆ. ರೇರಲ್ಲಿ 220 mm ಪೆಟಲ್ ಡಿಸ್ಕ್ ಕೊಟ್ಟಿದ್ದಾರೆ. ಸೂಪರಾಗಿದೆ ಇದನ್ನು. ಓಕೆ, ಫೈನಲಿ ಈ ಬೈಕ್ದು ಪ್ರೈಸ್ ಡೀಟೇಲ್ಸ್ಗೆ ಬಂದರೆ ಆನ್ ರೋಡ್ ಪ್ರೈಸ್ ಹೀರೋ ಎಕ್ಸ್ಪಲ್ಸ್ 204V ರ್ಯಾಲಿ ಎಡಿಷನ್ ನಿಮಗೆ 1,98,000 ಇದೆ. ಇದು ಬೆಸ್ಟ್ ಪ್ರೈಸ್ ಅಂತಲೇ ಹೇಳ್ಬೋದು. ಇದು ಆಫ್ ರೋಡ್, ನಾರ್ಮಲ್ ರೋಡ್ ಅಲ್ಲಿ ಎಲ್ಲ ಯೂಸ್ ಮಾಡ್ಬೋದು. ನೀವು ಲೇಹ್ ಲಡಾಖ್ಗೆ ಪ್ಲ್ಯಾನ್ ಮಾಡಿದ್ರೂ ಆರಾಮಾಗಿ ಗಾಡಿನ ತೊಗೊಂಡು ಹೋಗ್ಬೋದು. ಬೆಸ್ಟ್ ಬಜೆಟ್ ಬೈಕ್ ಅಂತಲೇ ಹೇಳ್ಬಲ್ಲೆ. ಸೊ ನೋಡೋದಾದರೆ ಪ್ರೈಸ್ ಅಫೋರ್ಡಬಲೇ, ಬೆಸ್ಟ್ ಅಂತಲೇ ಹೇಳ್ತೀನಿ. ನಿಮ್ಗೆ ಇಷ್ಟ ಆಗಿದರೆ ನೀವು ಪರ್ಚೇಸ್ ಮಾಡ್ಬೋದು. ಸೊ ಈ ವಿಡಿಯೋ ನಿಮಗೆ ಇನ್ಫಾರ್ಮೇಷನ್ ಕೊಟ್ಟಿದ್ರೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಮರಿದೇ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಯಾವ ಬೈಕ್ ರಿವ್ಯೂ ಮಾಡಬೇಕು ಅಂತ ಕಮೆಂಟ್ಸಲ್ಲಿ ಮರಿದೇ ಮೆನ್ಷನ್ ಮಾಡಿ, ನಾನು ಖಂಡಿತ ರಿವ್ಯೂ ಮಾಡ್ತೀನಿ. ಅಂಟಿಲ್ ದೆನ್, ಬಾಯ್ ಫ್ರಮ್ ಜೇಕಬ್ ಮೋಟೋ ಇನ್ಫೋ.